ನಮಸ್ಕಾರ ವೀಕ್ಷಕರೇ, ಬಳ್ಳಾರಿ ಬೆಳಗಾಯಿತು ಚಾನೆಲ್ಗೆ ಸ್ವಾಗತ. ಜಿಲ್ಲೆಯಲ್ಲಿ ಪ್ರತಿನಿತ್ಯ ನಡೆಯುವ ಎಲ್ಲ ಆಗುಹೋಗುಗಳನ್ನು ತಿಳಿದುಕೊಳ್ಳಲು ವೀಕ್ಷಿಸಿ ಬಳ್ಳಾರಿ ಬೆಳಗಾಯಿತು ಯೂಟ್ಯೂಬ್ ಚಾನೆಲ್. ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಏನು ನಮ್ಮ ಬಳ್ಳಾರಿಯಲ್ಲಿ ರಾಜ್ಯದ ವತಿಯಿಂದ ಇವತ್ತು ಏನು ಆ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ, ಅದರ ಜೊತೆಗೆ ಇವತ್ತೇನು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಇವತ್ತು ಅನೇಕ ಟ್ಯಾಬ್ಲೋಗಳನ್ನು, ಅಂದರೆ ಇವತ್ತು ಯಾವ ರೀತಿಯೆಲ್ಲ ಮೆರವಣಿಗೆ ಮೂಲಕ ಬಳ್ಳಾರಿಯಾದ್ಯಂತ ಇವತ್ತು ನಡೆಸ್ಕೊಂಡು ಈ ಒಂದು ಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರದಲ್ಲಿ ಸ್ವಲ್ಪ ಡಿನ್ನರ್ ಪಾಲಿಸಿ ನಡೀತಾ ಇದೆ, ಮೊನ್ನೆ ಗಣೇಶ್ ಅವರು ಎಸ್ಟಿ ಸಮುದಾಯದವರು ಸಿಎಂ ಆಗ್ತಾರೆ ಅಂತ ಮಾತಾಡಿದೆ ಸರ್. ಇಲ್ಲ, ಮಾನ್ಯ ಗಣೇಶ್ ಅವರು ಹೇಳಿಕೆ ನಾನು ನೋಡಿಲ್ಲ, ಬಟ್ ನನಗೂ ಗೊತ್ತಿಲ್ಲ ಅದು ಹೆಂಗೆ ಹೇಳಿದ್ದಾರೆ ಅನ್ನೋ ಗೊತ್ತಿಲ್ಲ, ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ. ಈಗಾಗಲೇ ಕೂಡ ಮುಖ್ಯಮಂತ್ರಿಯವರು ಉಪಮುಖ್ಯಮಂತ್ರಿಯವರು ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಖಂಡಿತವಾಗಿ ಕೂಡ ಒಳ್ಳೆ ಕೆಲಸ. ಮುಖ್ಯಮಂತ್ರಿಯವರು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಯಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಭಾಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿಕೊಂಡು ರಾಜ್ಯ ಸರ್ಕಾರನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅಂಥ ಸಂದರ್ಭ, ಇವತ್ತು ಮುಖ್ಯಮಂತ್ರಿ ಕುರ್ಚಿಯನ್ನು ಖಾಲಿ ಇಲ್ಲ ಇವತ್ತು, ಖಂಡಿತವಾಗಿ ಇವತ್ತು ಅದೆಲ್ಲ ವಿಚಾರಗಳನ್ನು ನಾವು ಯಾರೂ ಕೂಡ ಮಾತಾಡೋಕ್ಕಾಗಲ್ಲ, ಯಾಕಂದರೆ ನಮ್ಮ ಕಟ್ಟಪ್ಪಣೆ ಇದೆ, ಅಧ್ಯಕ್ಷರು ಯಾರೂ ಕೂಡ ಮಾತಾಡಬೇಡ್ರಿ ಅಂತ ಹೇಳಿದ್ದಾರೆ. ವಕ್ತಾರರು ಮಾತ್ರನೇ ಮಾಧ್ಯಮದಲ್ಲಿ ಮಾತಾಡೋವಂಥ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಯಾವಾಗ ಏನು ಮಾಡಬೇಕನ್ನೋದನ್ನು. ನಮ್ಮ ಈಗಾಗಲೇ ಕೂಡ ರಾಷ್ಟ್ರೀಯ ಪಕ್ಷ ಆಗಿದೆ ನಮ್ಮದು, ಇವತ್ತು ಹೈಕಮಾಂಡ್ ಮಟ್ಟದಲ್ಲಿ ಯಾವ ರೀತಿ ಮಾಡಬೇಕು, ಯಾರನ್ನ ಸೂಕ್ತ ಸಮಯದಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾರಿಂದ ನಡೆಸ್ಕೊಂಡು ಹೋಗ್ಬೇಕಂತೇಳಿ ಹೈಕಮಾಂಡ್ ನಿರ್ಧಾರ ಮಾಡಿದೆ. ಇವರು ಪರಮೇಶ್ವರ್ ಮನೆಯಲ್ಲಿ ಇದೆ ಸರ್, ಡಿನ್ನರ್ ಆಯಿತು, ಕೆಲವೊಂದು ದಿನ ಹೋಗಿದ್ದು ತಮಗೆ ಆಹ್ವಾನ ಇಲ್ಲ. ಇಲ್ಲ, ನನಗೂ ಅದು ಇಲ್ಲ. ಖಂಡಿತವಾಗಿ ಇವತ್ತು ಈಗಾಗಲೇ ಕೂಡ ಮಾನ್ಯ ಗೃಹಮಂತ್ರಿಗಳಾದಂಥ ಪರಮೇಶ್ವರ್ ಸಾಹೇಬರು ಮತ್ತು ಮುಖ್ಯಮಂತ್ರಿಯವರು ಮತ್ತು ಅನೇಕ ಸಚಿವರು ಕೂಡ ಹೇಳಿದ್ದಾರೆ. ಇವತ್ತು ಈಗಾಗಲೇ ಕೂಡ ಅಲ್ಲಿ ಡಿನ್ನರ್ ಕೇವಲ ಊಟಕ್ಕೆ ಭಾಳ ದಿನ ನಂತರ ಸೇರ್ತಿದ್ದೀವಿ ಅಂತೇಳಿ, ಇವತ್ತು ನಾವು ಕೂಡ ನಮ್ಮ ಶಾಸಕರನ್ನ ಒಗ್ಗೂಡ್ಕೊಂಡು ಸೇರ್ತೀವಿ, ಎಲ್ಲಂದ್ರೆ ಊಟಕ್ಕೆ ಸೇರ್ತೀವಿ. ಅದು ಯಾವುದು ಕೂಡ ರಾಜ್ಯ ಸರ್ಕಾರದ ಮೇಲೆ ಪರಿಣಾಮ ಬೀರುವಂಥದ್ದಲ್ಲ, ಸಹಜ ಒಂದು ಪ್ರಕ್ರಿಯೆಯಲ್ಲಿ ಅವರು ಊಟಕ್ಕೆ ಸೇರಿದ್ದಾರೆ ಹೊರತು ಅದನ್ನು ಈಗಾಗಲೇ ಕೂಡ ಗೃಹಮಂತ್ರಿಗಳು ಕೂಡ ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ನಡೀತಾ ಇದೆ ಸರ್, ಈಗ ಡಿ ಕೆ ಶಿ ಅವರು ಅವ್ರ ಬೆಂಬಲಿಗರೇ ಈಗ ರಮೇಶ್ ಜಾರಕಿಹೊಳಿ ಅವ್ರ ಮನೆಗೆ ಪೋಸ್ಟರ್ ಅಂಟಿಸಿದ್ದಾರೆ, ಈಗ ಭಾಳ ಒಂದ್ ಕಡೆ ಭಿನ್ನ ಅಭಿಪ್ರಾಯ ಇದೆ ಸರ್ಕಾರದ ಮೇಲೆ ಪ್ರಭಾವ ಬೀರುತ್ತೆ. ಇಲ್ಲ, ಖಂಡಿತವಾಗಿ ರಮೇಶ್ ಜಾರಕಿಹೊಳಿ ಅವರು ಹೇಳಿಕೆ ಇವತ್ತು ಭಾಳಷ್ಟು ಹಾಸ್ಯಾಸ್ಪದ ಆಗಿದೆ. ಇವತ್ತು 135 ಶಾಸಕರು ಮತ್ತು ಇಬ್ಬರು ನಮ್ಮ ಪಕ್ಷೇತರ ಅಭ್ಯರ್ಥಿಗಳ ಸಪೋರ್ಟ್ ಕೊಟ್ಟಂಥ ಸರ್ಕಾರ, ಸುಭದ್ರವಾದ ಸರ್ಕಾರ, ಈ ಸರ್ಕಾರವನ್ನು ತೆಗಿತೀವಿ ನಾವು, ಕೆಡವಿ ಬಿಡ್ತೀವಿ ನಾವು, ಮಾಡ್ತೀವಿ ಅಂತೇಳಿ ಮಾನ್ಯ ಜಾರಕಿಹೊಳಿ ಅವರು ಹೇಳ್ತಾ ಇದ್ದಾರಲ್ಲ, ರಮೇಶ್ ಜಾರಕಿಹೊಳಿ ಅವರು, ಅದಕ್ಕೆ ಯಾರೂ ಕೂಡ ಸೋಪ್ ಹಾಕೋದಿಲ್ಲ, ಅವರು ಭ್ರಮೆಯಲ್ಲಿದ್ದಾರೆ. ಇವತ್ತು ಕಳೆದ ಸಂದರ್ಭದಲ್ಲಿ ಇವತ್ತು ಇದನ್ನು ಯಾವುದು ನಮ್ಮ ಸಮ್ಮಿಶ್ರ ಸರ್ಕಾರವನ್ನು ಬೀಳಿಸಿದಷ್ಟು ಸುಲಭ ಅಲ್ಲ. ಇವತ್ತು ಕಾಂಗ್ರೆಸ್ನ ಪ್ರತಿಯೊಬ್ಬ ಶಾಸಕರು ಕಟ್ಟಾಳಾಗಿದ್ದಾರೆ, ಸೈನಿಕರಾಗಿದ್ದಾರೆ. ಇವತ್ತು ಈ ಒಂದು ಭಾರತದಲ್ಲಿ ಕರ್ನಾಟಕ ರಾಜ್ಯ ಇಡೀ ನೋಡ್ತಾ ಇದೆ ಇವತ್ತು ಯಾವ ರೀತಿ ಇವತ್ತು ಕರ್ನಾಟಕ ರಾಜ್ಯ ಇವತ್ತು ಸರ್ಕಾರಕ್ಕೆ ಬಂದಿದೆ, ಅಸ್ತಿತ್ವಕ್ಕೆ ಬಂದಿದೆ. ಅದರ ಜೊತೆಗೆ ದೇಶ ಎಲ್ಲ ಕೂಡ ನಮ್ಮ ಕರ್ನಾಟಕದ ಯೋಜನೆಗಳನ್ನು ಮೆಚ್ಕೊತಾ ಇದೆ. ಇಂಥ ಸರ್ಕಾರ ಇದ್ದಾಗ ಇವತ್ತು ಆ ಹುನ್ನಾರ ಮಾಡ್ಬೋದು ಬಿ ಜೆ ಪಿ ಅವರು. ಇವತ್ತು ಅದಕ್ಕೆ ಅಧಿಕೃತವಾಗಿ ಮಾನ್ಯ ಕೇಂದ್ರದ ಮಂತ್ರಿಗಳು ಯಾರಾದರೂ ಕೊಟ್ಟಿದ್ದಾರಾ, ಅಥವಾ ಮೋದಿ ಅವರು ಹೇಳಿದ್ದಾರೆ ಇವ್ರಿಗೆ ಸರ್ಕಾರ ಬೀಳಿಸಿ ಅಂತ ಹೇಳಿದ್ದಾರೆ? ರಮೇಶ್ ಜಾರಕಿಹೊಳಿ ಅವರಿಗೆ, ಮಾನ್ಯ ರಮೇಶ್ ಜಾರಕಿಹೊಳಿ ಅವರಿಗೆ ನಾನು ನೇರ ಪ್ರಶ್ನೆ ಮಾಡ್ತೀನಿ. ಸರ್ಕಾರ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ, ಅವ್ರು ತೆಗಿ ಅಂತ ಹೇಳಿದ್ದಾರೆ, ಅದು ಬಹಿರಂಗ ಪಡಿಸ್ಲಿ. ಅದ್ರ ಬಗ್ಗೆ ಯಾವುದು ನನಗೆ ಆ ಸಿ ಡಿಗಳು ಯಾವ ಫ್ಯಾಕ್ಟ್ರಿ ಅವೆಲ್ಲ ಗೊತ್ತಿಲ್ಲ. ಇದು ಮಾಧ್ಯಮದಲ್ಲಿ ಬರ್ತಾರಂಥ ವಿಚಾರಗಳು ಒಬ್ಬೊಬ್ಬರು ಸಹಜ, ಅವರ ಇಬ್ಬರ ವೈಯಕ್ತಿಕ ವಿಚಾರಗಳನ್ನು ಹೇಳ್ತಿರ್ಬೋದು ಹೊರತು ಬೇರೆ ಯಾವುದೇ. ಸರ್, ಈಗ ಕಲ್ಯಾಣ ಕರ್ನಾಟಕನ ಪ್ರತ್ಯೇಕ ಜಿಲ್ಲೆ ಮಾಡಬೇಕು ಅಂತ, ಪ್ರತ್ಯೇಕ ರಾಜ್ಯ ಮಾಡಬೇಕು ಅಂತೇಳಿ ಕಲಬುರಗಿಯಲ್ಲಿ ಪ್ರೊಟೆಸ್ಟ್ ನಡೀತಾ ಇದೆ. ಅಂದರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಾಕಷ್ಟು ಯಾವುದೇ ಅನ್ಯಾಯ ಆಗುತ್ತೆ ಅನ್ನೋ ಕೂಗಿದೆ, ಏನು ಹೇಳ್ತೀವಿ? ಇಲ್ಲ, ಖಂಡಿತವಾಗಿ ಕೂಡ ಇವತ್ತು ಅದೇ ಪ್ರಕ್ರಿಯೆಯಲ್ಲಿನೇ ಆರ್ಟಿಕಲ್ 371J ಕೊಟ್ಟಿದೆ ನಮಗೆ, ಕಲ್ಯಾಣ ಕರ್ನಾಟಕಕ್ಕೆ ಪ್ರತ್ಯೇಕವಾದಂಥ ಒಂದು ಸ್ಥಾನಮಾನ ಕೊಟ್ಟು ಅದರಲ್ಲಿ ಅನೇಕವಾದ ಇವತ್ತು ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಹಣಕಾಸಿನ ಇಲಾಖೆ ಕೊಟ್ಟಿದ್ದಾರೆ, ಇವತ್ತು ಉದ್ಯೋಗದಲ್ಲಿ ಅವಕಾಶಗಳು ಕೊಟ್ಟಿದ್ದಾರೆ, ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಇವತ್ತು ಅದನ್ನು ನಿರ್ಲಕ್ಷ್ಯಕ್ಕೆ ಒಳಗಾಗ್ತಾ ಇಲ್ಲ. ನಾವೆಲ್ಲ ಕೂಡ ಶಾಸಕರಿಂದ ಹಿಡಿದು ಮಂತ್ರಿಗಳಿಂದ ಹಿಡಿದು ಜನಪ್ರತಿನಿಧಿಗಳು ಹೋರಾಟ ಮಾಡಿ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕವನ್ನು ಭಾಳಷ್ಟು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸ್ತೀವಿ. ಈ 6 ಜಿಲ್ಲೆಗಳನ್ನು ಭಾಳಷ್ಟು ಅದ್ಭುತವಾಗಿ ಈ ರಾಜ್ಯದಲ್ಲೇ ತಾವೆಲ್ಲ ನೋಡ್ತೀರಿ, ಭಾಳ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತೇಳಿ ನಾನು ವಿಚಾರವನ್ನು ತಿಳಿಸ್ತೇನೆ. ಇಲ್ಲ, ಅದು ನಮ್ಮ ಆಂತರಿಕ ವಿಚಾರ. ಇವತ್ತು ನಮ್ಮ
ಪಕ್ಷದಲ್ಲಿ ಚೌಕಟ್ಟಿನಲ್ಲಿ ಯಾವ ರೀತಿ ಇದೆ ಅದನ್ನೆಲ್ಲ ಮಾಡ್ಕೊತಾರೆ. ಅದನ್ನು ಯಾವ ರೀತಿಯಾಗಿ ನಾವು ಮಾಡಬೇಕು ಅದನ್ನೆಲ್ಲ ಕೂಡ ಪಕ್ಷ ನಿರ್ಮಾಣ ಮಾಡುತ್ತೆ. ಯಾಕಂದರೆ ಕಳೆದ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಮೇಯರ್ ಆಗಬೇಕಂತೇಳಿ ಒಂದು ಅಭಿಪ್ರಾಯಗಳು ಇರ್ತವೆ. ಅಂಥ ವಿಚಾರದಲ್ಲಿ ನಾವು ದೊಡ್ಡ ಸಂಖ್ಯೆಯಲ್ಲಿ ನಾವು ಗೆದ್ದಿದ್ದೀವಿ, ಸುಮಾರು 29 ಜನ ನಾವು ಗೆದ್ದಿದ್ದೀವಿ. ಮತ್ತು ಹಂಗಿದ್ದಾಗ ಭಾಳಷ್ಟು ಜನ ಆಸ್ಪಿರೆಂಟ್ಗಳು ಇರ್ತಾರೆ, ಅದನ್ನು ನಾವು ನಮ್ಮ ಆಂತರಿಕ ವಿಚಾರಗಳನ್ನು ನಾವು ಚರ್ಚೆ ಮಾಡ್ತೀವಿ. ಇಲ್ಲ, ಮಾನ್ಯ ಮುಖ್ಯಮಂತ್ರಿಯವರು ಇವತ್ತು ಅನೇಕ ಮುಖ್ಯಮಂತ್ರಿಗಳು ಇವತ್ತು ಚಾಮರಾಜನಗರ ಅಲ್ಲಿಗೆ ಹೋದ್ರೆ ನಮ್ಮ ಇದು ಏನು ನಮ್ಮ ಅಧಿಕಾರವನ್ನು ಕಳ್ಕೊಂತೀವಿ ಅಂತ ಹೇಳ್ತಾ ಇದ್ರು. ಫಲಪ್ರದವಾಗಿ ಕಳೆದ ಬಾರಿ 5 ವರ್ಷ ಮುಗಿಸಿದ್ರು ಅವರು. ಅನೇಕ ಬಾರಿ ಚಾಮರಾಜನಗರಕ್ಕೆ ಭೇಟಿ ಕೊಟ್ಟರು ಅವರು. ಕಳೆದ ಬಾರಿ ಮುಖ್ಯಮಂತ್ರಿ ಇದ್ದಾಗ ಹಂಪಿಗೂ ಭೇಟಿ ಕೊಟ್ಟಿದ್ದರು. ಇವತ್ತು ಅದೇ ವಿಚಾರದಲ್ಲಿ ಅವರು ಮೂಢನಂಬಿಕೆಗಳಿಗೆ ವಿರುದ್ಧವಾಗಿದ್ದಾರೆ, ದೂರ ಇದ್ದಾರೆ, ಖಂಡಿತವಾಗಿ ಹೋಗ್ತಾರೆ. ಅದನ್ನು ಯಾವ ರೀತಿ ಅವರಿಗೆ ಏನು ಪ್ರೋಟೋಕಾಲ್ ಅಲ್ಲಿ ಇದೆ ಆ ರೀತಿ ಅದ ಮಾಡ್ಕೊಂಡು ಹೋಗ್ತಾರೆ. ಲಾಸ್ಟ್ ಒಂದು ಇದು ಬಳ್ಳಾರಿ ಗುಡ್ಡಕ್ಕೆ ಒಂದು ರೂಪೆ ಮಾಡೋಕ್ಕಂತ ಒಂದು ಲಾಸ್ಟ್ ಸರ್ಕಾರದ ಪ್ಲಾನ್ ಆಗಿರೋದು, ಅದು ಎಲ್ಲಿ ಬಂತು ಏನಾಯ್ತು? ಇಲ್ಲ, ಖಂಡಿತವಾಗಿ ಅದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಮಾಡ್ಕೊತೀವಿ. ಯಾಕಂದರೆ ಅಲ್ಲಿ ಒಂದು ಕೆರೆ ಇದೆ, ಆ ಕೆರೆಯನ್ನು ಅಭಿವೃದ್ಧಿಪಡಿಸಿ ಅಲ್ಲಿ ಒಂದು ಪಾರ್ಕ್ ಮಾಡಿಬಿಟ್ಟು ಆ ಕೆರೆಯಿಂದ ನೀರನ್ನು ಯಾವ ರೀತಿ ಬಳ್ಳಾರಿಗೆ ನಾಗಲ್ಕೆರೆ ಅಂತ ಹೇಳಿದ್ರ ಹೆಸರು, ಬಟ್ ಅದನ್ನು ಯಾವ ರೀತಿ ಬಳ್ಳಾರಿಗೆ ಜನಕ್ಕೆ ನೀರು ಕೊಡ್ತಾ ಅಲ್ಲಿ ಕ್ಲೀನ್ ಮಾಡಿಕೊಂಡು ಅದಕ್ಕೆಲ್ಲ ಒಂದು ರೂಪುರೇಷೆ ಭಾಳ ದೊಡ್ಡ ಮಟ್ಟದಲ್ಲಿ ನಡೀತಿದೆ. ರೂಪೆ ಖಂಡಿತವಾಗಿ ನಾವು ಮಾಡ್ತೀವಿ ಅದನ್ನು. ಅದನ್ನು ಯಾವ ರೀತಿ ಮಾಡಬೇಕು, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಂದ ಈಗಾಗಲೇ ಕೂಡ ಅದಕ್ಕೆ ಅಪ್ರೂವ್ ಕೊಟ್ಟಿದ್ದಾರೆ. ಅದನ್ನೆಲ್ಲ ಕೂಡ ಕೇಂದ್ರದಿಂದ ಮತ್ತು ರಾಜ್ಯದಿಂದ ಬರುವಂಥ ಹಣವನ್ನು ತೆಗೆದುಕೊಂಡೋಗಿ ಅಲ್ಲಿ ಈ ಗುಡ್ಡನ್ನು ಇವತ್ತು ನಮ್ಮ ಏಷ್ಯಾದಲ್ಲೇ 2ನೇ ಏಕಶಿಲೆ ಆಗಿದೆ ಇವತ್ತು. ಆ ಗುಡ್ಡಕ್ಕೆ ಭಾಳ ದೊಡ್ಡ ಮಹತ್ವ ಇದೆ. ಅದನ್ನು ಯಾವ ರೀತಿ ಬಳಸ್ಕೋಬೇಕು, ಅದನ್ನು ಪ್ರವಾಸೋದ್ಯಮದಲ್ಲಿ ಯಾವ ರೀತಿ ತೆಗೆದುಕೊಂಡು ಬರಬೇಕು, ಅದನ್ನೆಲ್ಲ ಕೂಡ ಚರ್ಚೆ ಮಾಡಿಕೊಂಡು ಇವತ್ತು ಭಾಳ ದೊಡ್ಡ ಮಟ್ಟದಲ್ಲಿ ಅದನ್ನು ಅಭಿವೃದ್ಧಿ ಮಾಡ್ತೀವಿ. ಬಳ್ಳಾರಿ ಗುಡ್ಡನೇ ನಮಗೆ ಹೆಮ್ಮೆ ರೀತಿಯಾಗಿ ನಾವು ಮಾಡ್ತೀವಿ, ಆಸ್ತಿಯಾಗಿ ಮಾಡ್ತೀವಿ. ಬಳ್ಳಾರಿಯ ನಿರಂತರ ಸುದ್ದಿಗಾಗಿ ಬಳ್ಳಾರಿ ಬೆಳಗಾಯಿತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.